ನಾವು ದಿನಕ್ಕೆ 80 ಲೀಟ್ರ್ ಹಾಲು ಹಾಕ್ತಾಯಿದ್ದೀರಿ. 10 kg ಗವೆ ಸುಣ್ಣಕ್ಕೆ 6 ಲೀಟ್ರ್ ಬಿಸಿನೀರು ಹಾಕಿದರೆ ಪೌಡ್ರ್ ಆಗುತ್ತೆ. ನುಗ್ಗೆ ಸೊಪ್ಪು ಚಾಪ್ ಕಟ್ರ್ ಮಾಡಿ ನುಗ್ಗೆ ಸೊಪ್ಪು ಹಾಕ್ತೀರಿ ಹಸುಗ್ಲಕ್ಕೆ. ನಾವು ಬಂದು ಒಂದು 14 ವರ್ಷ ಆಗೈತೆ ಮದುವೆ ಆಗಿ ಬಂದು. ಅದಕ್ಕಿಂತ ಮುಂಚೆಗಿಂತನೂ ಮಾಡ್ತಾಯಿದ್ದಾರೆ ಇವರು. ನಾವು ಅದರಲ್ಲಿ ಕೈ ಜೋಡಿಸ್ಕೊಂಡು ನಾವು ಮಾಡ್ತಾಯಿದ್ದೀರಿ. ವ್ಯವಸಾಯನೂ ಮಾಡ್ತೀರಿ, ಇಲ್ಲಿ ಹಸುಗಳ ಕೆಲಸನೂ ಮಾಡ್ತೀರಿ. ಗಂಜಲ ನೀರು ಮಿಕ್ಸ್ ಆಗಿರೋದನ್ನ ಎಲ್ಲ ತೋಟಗಳಿಗೂ ಡ್ರಿಪ್ಪಲ್ಲಿ ಮುಖಾಂತರ ಹೋಗುತ್ತೆ. ಕೃಷಿ ನಾಡು, ಇದು ರೈತನ ದನಿ. ನಮಸ್ತೆ, ನನ್ನ ಹೆಸರು ಮಮತಾ ಅಂತ. ನಾವು 20 ಹಸ ಮೇಯಿಸ್ತಾ ಇದ್ದೀರಿ. ನಾವು ಬೆಳಗ್ಗೆ 4 ಗಂಟೆಯಿಂದ 4 ಗಂಟೆಗೆ ಬರ್ತೀರಿ. ಹಸುಗಳ ಸಗಣಿ ಎತ್ತಿ ಮೈ ತೊಳೆದು ಹಾಲು ಕರೆದು ಆಮೇಲೆ ಮೇವು ಕುಯ್ದು ಮೇವು ಚಾಪ್ ಕಟ್ರ್ ಮಾಡಿ ನಾವು ದಿನಕ್ಕೆ 80 ಲೀಟ್ರ್ ಹಾಲು ಹಾಕ್ತಾಯಿದ್ದೀರಿ. 80 ಲೀಟ್ರ್ ಹಾಲು ಹಾಕ್ತಾಯಿದ್ದೀರಿ. ಡೈರಿಯಿಂದ ಫೀಡು ಕೊಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾವು ಇವಾಗ ಫ್ಲಾಟ್ ಬೇರೆ ಇದು ಡಿಗ್ರಿ ಮೇಲೆ ನಮ್ಗೆ ರೇಟ್ ಕೊಡ್ತಾಯಿದ್ದಾರೆ. ಡಿಗ್ರಿ ಬರಲಿ ಅಂದ್ಬಿಟ್ಟು ನಾವು ಪೌಡ್ರು ಮಾಡ್ಕೊಂಡು ಸ್ವಂತ ಪೌಡ್ರು ಮಾಡ್ಕೊಂಡು ನಾವು ಹಸುಗಳಿಗೆ ಹಾಕ್ತಾಯಿದ್ವಿ. ಡಿಗ್ರಿ ಪ್ಲಾಟು ನಮ್ಗೆ ನೀಟಾಗಿ ಬರ್ತಾಯಿದೆ. ಡೈರಿಯಿಂದ ಕೊಡ್ತಾಯಿದ್ದಾರೆ ಪ್ಲಾಟು ಎಲ್ಲ. ಇದು ಮಿಲ್ಲರ್ ಮಿಚ್ಚರು ಅಂತ. ಇದು ಗವೆ ಸುಣ್ಣ ಬಂದು ನಾವು ಅಡುಗೆ ಇದು ಮಾಮೂಲಿ ಸುಣ್ಣನೂ ಅಂತೀರಿ. ಇದು ಗವೆ ಸುಣ್ಣ. 10 kg ಗವೆ ಸುಣ್ಣಕ್ಕೆ 6 ಲೀಟ್ರ್ ಬಿಸಿನೀರು ಹಾಕಿದರೆ ಪೌಡ್ರ್ ಆಗುತ್ತೆ. 10 kgಕ್ಕೆ ಪೌಡ್ರ್ ಆಗುತ್ತೆ. ಆದಮೇಲೆ 1 kg ಅಡಿಗೆ ಅರಿಶಿನ, ಆಮೇಲೆ 1 kg ಅಡುಗೆ ಸೋಡಾ, 1 kg ಸೊಪ್ಪು ಇದು ಮೈತೂತ ಅಂತ ಬರ್ತದೆ. ಅದನ್ನೆಲ್ಲ ಪುಡಿ ಮಾಡಿ ಬೆರೆಸ್ಬಿಟ್ಟು ಹಸು ಕೊಟ್ಕೊಂಬಂದರೆ ಪ್ಲಾಟು ಡಿಗ್ರಿ ಎಲ್ಲ ಬರ್ತದೆ. ಆಮೇಲೆ ನುಗ್ಗೆ ಸೊಪ್ಪು ಚಾಪ್ ಕಟ್ರ್ ಮಾಡಿ ನುಗ್ಗೆ ಸೊಪ್ಪು ಹಾಕ್ತೀರಿ ಹಸುಗ್ಲಕ್ಕೆ. ಮೇವು ಯಾವ ಥರ ಈ ಥರ ಸೊಪ್ಪು ಎಲ್ಲ ಮೇವುಗಳೆಲ್ಲ ಚಾಪ್ ಕಟ್ರ್ ಮಾಡಿ ಹಸುಗಳಿಗೆಲ್ಲ ಹಾಕ್ತೀರಿ. ನಮ್ಮ ಹಸುಗಳು ಇವಾಗ ಏನಿಲ್ಲ, ಡಿಗ್ರಿ ಪ್ಲಾಟು ಚೆನ್ನಾಗಿ ಬರ್ತದೆ. ಹಾಲು ಒಂದು 80 ಲೀಟ್ರ್ ಹಾಕ್ತೀರಿ ಟೈಮ್ಗೆ. ಎಲ್ಲ ಮನೆಯವರೆಲ್ಲ ಸೇರ್ಕೊಂಡು ಮಾಡ್ತೀರಿ. ಬೆಳಗ್ಗೆಯಿಂದ ಎದ್ದು ಬಂದು ಎಲ್ಲರೂ ಸೇರ್ಕೊಂಡು ಮಾಡ್ತೀರಿ ಮೇಡಮ್. 15 ದಿವಸ ಎಲ್ಲ ಕರ ಸರಿ ಎಲ್ಲ ಒಂದು 20 ಇದ್ದೇವೆ. 15 ದಿವಸ ದೊಡ್ಡವಿದ್ದಾವೆ. ನಾವು ಬಂದು ಒಂದು 14 ವರ್ಷ ಆಗೈತೆ ಮದುವೆ ಆಗಿ ಬಂದು. ಅದಕ್ಕಿಂತ ಮುಂಚೆಗಿಂತನೂ ಮಾಡ್ತಾಯಿದ್ದಾರೆ ಇವರು. ನಾವು ಅದರಲ್ಲಿ ಕೈ ಜೋಡಿಸ್ಕೊಂಡು ನಾವು ಮಾಡ್ತಾಯಿದ್ದೀರಿ. ವ್ಯವಸಾಯನೂ ಮಾಡ್ತೀರಿ, ಇಲ್ಲಿ ಹಸುಗಳ ಕೆಲಸನೂ ಮಾಡ್ತೀರಿ, ಎಲ್ಲ ಮಾಡ್ತಾಯಿದ್ದೀರಿ. 1 ಲೀಟ್ರ್ ಹಾಲು ಬಂದು ಡೈರಿ ಒಳಗೆ 31 ರೂಪಾಯಿ ಹಾಕ್ತಾಯಿದ್ದಾರೆ. ನಾವು ಯಾರನ್ನ ಹಿಂಗೇನೆ ಬಂದರು ಕೇಳಿದ್ರು 30 ರೂಪಾಯಿ ಕೊಡ್ರಿ ಅಂತಂದರೆ 30 ರೂಪಾಯಿ ಹಂಗೆ ತಗೊಂಡು ಹೋಗ್ತಾಯಿದ್ದಾರೆ. ಹೆಚ್ಚಾಗಿ ನಾವು ಹೊರಗಡೆ ಕೊಡೋಲ್ಲ, ಡೈರಿಗೆ ಹಾಕ್ತೀರಿ. ನಾವೆಲ್ಲನೂ ಲಾಭ ಸಿಗ್ತಾಯಿದೆ ನಮ್ಗೆ. ಅದೆಲ್ಲ ಖರ್ಚು ಹೋಗಿನೂ ಒಂದು 50-60 ಸಾವಿರ ಗಂಟೆ ನಮ್ಗೆ ಲಾಭ ಬರ್ತಾಯಿದೆ. ಫೀಡು ತಿಂಗಳಿಗೆ 10 ಮೂಟೆ ತಗೊಂತೀರಿ. ಅದು ಅಷ್ಟು ಹೋಗಿ ನಮ್ಗೆ 60 ಗಂಟೆ ಸಿಗ್ತಾಯಿದೆ. ಹಸುಗಳಿಗೆ ಲಾಭ ಸಿಗ್ತಾಯಿದೆ. ಬೆಳಗ್ಗೆ ಮೈ ತೊಳೆದಿದ್ದ ನೀರೆಲ್ಲ ಒಂದು ಬಾವಿ ಥರ ಮಾಡ್ಕೊಂಡಿದ್ದೀರಿ ಚಿಕ್ಕದಾಗಿ. ಆ ಬಾವಿಗೆ ಹೋಗುತ್ತೆ. ಆ ಬಾವಿಗಿಂದ ಒಂದು ಹಿಂದ್ಗಡೆ 2 ಡ್ರಮ್ ಇಟ್ಟಿದ್ದೀರಿ. ಒಂದು ಡ್ರಮ್ಮಲ್ಲಿ ಸ್ವಲ್ಪ ಎತ್ತರ ಮಾಡಿದ್ದೀರಿ. ಅದರೊಳಗೆ ಮಣ್ಣು ಸ್ವಲ್ಪ ಜಲ್ಲಿ ಹಾಕಿದ್ದೀರಿ. ಅದರ ಫಿಲ್ಟ್ರಾಗಿ ಇನ್ನೊಂದು ಡ್ರಮ್ಗೆ ಬರ್ತದೆ. ಅದ್ರ ಮುಖಾಂತರ ಒಳಸೂರಿ ಮುಖಾಂತರ ನಾವು ಎಲ್ಲ ತೋಟಗಳಿಗೂ ಕೊಡ್ತೀರಿ. ಗಂಜಲ ನೀರು ಮಿಕ್ಸ್ ಆಗಿರೋದನ್ನ ಎಲ್ಲ ತೋಟಗಳಿಗೂ ಡ್ರಿಪ್ಪಲ್ಲಿ ಮುಖಾಂತರ ಹೋಗುತ್ತೆ. ಗೊಬ್ಬರ ನಾವು ನೋಡ್ರಿ, ಗೊಬ್ಬರ ಒಂದು 20-30 ಮಕ್ರಿ ಬೀಳ್ತದೆ ಒಂದು ಟೈಮ್ಗೆ. ನಾವು ಗೊಬ್ಬರ ಮಾರಲ್ಲ. ನಮ್ಮ ಹಸುಗಳಿಗೆ ನಾವು ಹಸು ತೋಟಗಳಿಗೆ ಹಾಕ್ತೀರಿ, ಇಲ್ಲ ನಾವು ಏನು ಮಾಡ್ಕೊತೀರಿ ಅಷ್ಟೇ. ಗೊಬ್ಬರ ಮಾತ್ರ ಯಾರಿಗೂ ಒಂಚೂರು ಮಾರಲ್ಲ. ನಮ್ಮ ಬೇಜಾನ್ ತೋಟ ಇದೆ, ತೋಟಗಳಿಗೆ ಹೋಯ್ತು. ನಾವು 20 ಹಸ ಇದೆಯಲ್ಲ, ಅದಕ್ಕೆ ಆ ಮಿಷಿನು ಡೈರಿಯಿಂದ ಮಿಷಿನು ಕೊಟ್ಟಿದ್ದಾರೆ, ಅದು ಸಬ್ಸಿಡಿಯಿಂದ. ಆಮೇಲೆ ಇದು ಮೇವು ಕಚ್ಚಾ ಮಿಷಿನು ಕೊಟ್ಟಿದ್ದಾರೆ ಸಬ್ಸಿಡಿಯಿಂದನೇ. ಎಲ್ಲ ಡೈರಿಯಿಂದನೇ ಸಬ್ಸಿಡಿ ಮುಖಾಂತರ ಕೊಟ್ಟಿದ್ದಾರೆ. ಆಮೇಲೆ ಕರೆಂಟ್ ಹೋದಾಗ EPS ಮಾಡ್ಕೊಂಡಿದ್ದೀರಿ. ಕರೆಂಟ್ ಹೋಯ್ತು ಅಂದಮ್ಯಾಗ EPS ಆನ್ ಮಾಡ್ಕೊಂಡು ಹಾಲು ಕರ್ಕೊಂತೀರಿ. ಅದೇ ಸರ್ಕಾರದಿಂದ ಸ್ವಲ್ಪ ಇದು ಕೊಡ್ತಾ ಇದ್ದಾರೆ, ಸವಲತ್ತು ಕೊಡ್ತಾ ಇದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ನಾವು ಮುಂದುವರಿತಾ ಇದ್ದೀರಿ. 2 ಟೈಮ್ ಹಾಲು ಕರಿತೀರಿ. ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು. ಬೆಳಗ್ಗೆ ಒಂದು 40 ಲೀಟ್ರ್ ಹಾಕ್ತೀರಿ, ಸಂಜೆ 45 ಹಾಕ್ತೀರಿ. ಊರಲ್ಲಿ ಡೈರಿ ಇದೆ, ಡೈರಿಗೆ ಹಾಕ್ತೀರಿ. ಡೈರಿಯವರು ನಮ್ಗೆ ದುಡ್ಡು ಕೊಡ್ತಾರೆ. ತಿಂಗ್ಳಿಗೆ ಒಂದ್ಸತಿ ಬಿಲ್ ಕೊಡ್ತಾರೆ.
ಫೀಡು ಕೊಡ್ತಾರೆ ಡೇರಿಯಿಂದ. ನಮ್ಗೆ ಎಷ್ಟು ಬೇಕು ಅಷ್ಟು ತಗೊಂತೀರಿ ನಾವು ಹಸುಗಳ ಡೇರಿಗೆ ಹಾಕಿ. ಕೊರೋನಾ ಟೈಮ್ನಾಗ ನಮ್ಗೆ ಹಸುಗಳೇ ಇದು ಮಾಡಿದ್ದು. ಕೊರೋನಾ ಟೈಮ್ನಾಗ ಚಿಲ್ಲರೆ ಬೆಳೆಗಳಿಕ್ಕಿದ್ರೆ ಎಲ್ಲ ಹೋಯ್ತು. ಹಸುಗಳಿಂದನೇ ನಾವು ಈ ಕೊರೋನಾ ಟೈಮ್ನಾಗ ಇದು ಮಾಡ್ಕೊಂಡ್ರಿ ನಾವು. ನಮ್ಮದು ಇಲ್ಲಿ ಹೆಸ್ರುಘಟ್ಟ ಕೆರೆ ಐತೆ, ಬೇತದ ಕೆರೆ ಇದೆ. ಸುಮಾರು ಒಂದು 3,500 ಎಕರೆ ಐತೆ. ಬೆಳಗ್ಗೆ 8 ಗಂಟೆಗೆ ಹೊಡ್ಕೊಂಡು ಹೋಗ್ತಾರೆ. ಹೊಡ್ಕೊಂಡೋಗಿ ಸಾಯಂಕಾಲ 4:15 ಹೊಡ್ಕೊಂಬತ್ತಾರೆ. ಬಂದಮೇಲೆ ಕಟ್ಟಾಕಿ ಹಾಲು ಕರೆಯೋಕ್ಕೆ ಶುರು ಮಾಡ್ತೀವಿ ನಾವು. ಕೃಷಿ ನಾಡು ಇದು ರೈತನ ದನಿ.